ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಇವಾಗಲೇ ಸುದ್ದಿಯಲ್ಲಿರುವಂತಹ H3N2 ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿರುವಂಥದ್ದು. ಕರೋನಾ ಬಂದು 3 ವರ್ಷದ ನಂತರ ಮತ್ತೆ H3N2 ಎಂಬ ಒಂದು ಹೊಸ ವೈರಸ್ಸು ಪತ್ತೆಯಾಗಿದೆ. ಸೊ ಈ ವೈರಸ್ಗೆ ಮೊದಲನೇದಾಗಿ ಹಾಸನದ ಆಲೂರಿನ 78 ವರ್ಷದ ವೃದ್ಧರೊಬ್ಬರು ಈ H3N2ಗೆ ಬಲಿಯಾಗಿದ್ದಾರೆ ಅಂತ ವರದಿ ಕೂಡ ಆಗಿದೆ. ಸೊ ದೇಶದಲ್ಲಿ 90ಕ್ಕೂ ಹೆಚ್ಚು ಈ ಪ್ರಕರಣಗಳು ಪತ್ತೆಯಾಗಿದೆ ಎಂದು ICMR ಕೂಡ ತಿಳಿಸಿದೆ. ಪ್ರೆಸೆಂಟಾಗಿ ನಮ್ಮ ಕರ್ನಾಟಕದಲ್ಲಿ 26 ಕೇಸ್ಗಳು ಪತ್ತೆಯಾಗಿದೆ. ಸೊ ನಾವು ಕೆಲವರು ಹೇಳ್ತಿರ್ತಾರೆ ನಮಗೆ ಶೀತ ಜ್ವರ ಬಂದಿದೆ ಅಂತ. ಸೊ ಈ ಒಂದು ಸೀಸನಲ್ಲಿ ಶೀತ ನೆಗಡಿ ಜ್ವರ ಕೆಮ್ಮು ಬರೋದು ಸಹಜ ಆಗಿತ್ತು. ಸೊ ಇದೊಂದು ಸಾಂಕ್ರಾಮಿಕ ಜ್ವರ ಅಂತ ಹೇಳ್ತಾರೆ. ಸೊ ಈ ಇನ್ಫ್ಲೂಯೆಂಜಾ ಈ ವೈರಾಣುಗಳಿಂದ ಈ ಫ್ಲೂ ಅನ್ನೋದು ಉಂಟಾಗುತ್ತೆ. ಈ ಇನ್ಫ್ಲೂಯೆಂಜಾ ವೈರಸ್ನಲ್ಲಿ 4 ವಿಧಗಳಿದೆ, ABCD ಅಂತ. ಈ ಇನ್ಫ್ಲೂಯೆಂಜಾ ಎ ವೈರಸ್ನಲ್ಲಿ ಹಲವು ಸಬ್ ಟೈಪ್ ಆಗಿ ವಿಂಗಡಿಸಲಾಗಿದೆ. ಆ ಉಪವೈರಾಣುಗಳಲ್ಲಿ ಈ H3N2 ಕೂಡ ಒಂದಾಗಿದೆ. ಅಮೆರಿಕದ ಸೆಂಟರ್ ಫಾರ್ ಡಿಸೀಸ್ ಕಂಟ್ರೋಲ್ ಆ್ಯಂಡ್ ಪ್ರಿವೆನ್ಷನ್ ಪ್ರಕಾರ ಈ H3N2 ಏನಿದೆ ಇದು 1968ರಲ್ಲಿಯೇ ಪತ್ತೆಯಾಗಿತ್ತಂತೆ. ಸೊ ಹಾಗಾಗಿ ಇದು ಹೊಸದೇನಲ್ಲ, ಹಳೆಯ ವೈರಸ್ಸೇ. ಸೊ 1968ರಲ್ಲಿನೇ ಕೂಡ ಇದು ಜಗತ್ತಿನಾದ್ಯಂತ 10 ಲಕ್ಷ ಜನರು ಈ ವೈರಸ್ಸಿಗೆ ಬಲಿಯಾಗಿದ್ರಂತೆ. ಈ ಇನ್ಫ್ಲೂಯೆಂಜಾ ಎ ಮತ್ತು ಬಿ ಏನಿದೆ ಇದು ಮುಂಗಾರು ಶುರುವಾಗುವ ಮುಂಚೆ ಅಂದರೆ ಈ ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಇದು ಸಾಮಾನ್ಯವಾಗಿ ಶೀತ ನೆಗಡಿ ಕೆಮ್ಮು ಜ್ವರ ಈ ರೀತಿ ಬಂದು ಹೋಗ್ತಿತ್ತು. ಸೊ ಒಂದು 2-3-4 ದಿನ ಇದ್ದು ಅದು ಹಾಗೇ ಹೋಗ್ತಾಯಿತ್ತು. ಸೊ ಹಾಗಾಗಿ ಡಾಕ್ಟರ್ಸ್ ಕೂಡ ಇದು ಅಪಾಯಕಾರಿ ಅಲ್ಲ ಅಂತ ಕೂಡ ಇದನ್ನು ಹೇಳ್ತಿದ್ರು. ಹಾಗಾಗಿ ಇದನ್ನು ಸೀಸನಲ್ ಫ್ಲೂ ಅಂತ ಹೇಳಿ ಕರೀತಾರೆ. ಸೊ ಆದರೆ ಈ ಸಲ H3N2 ಪ್ರತಿ ವರ್ಷ ಬರುತ್ತಿದ್ದ ವೈರಸ್ನಲ್ಲಿ ಅಷ್ಟಾಗಿ ಕಂಡು ಬರುತ್ತಾ ಇರಲಿಲ್ಲ. ಪ್ರತಿ ವರ್ಷ ಏನು ಬರ್ತಾ ಇತ್ತು ಆ ಒಂದು ಫ್ಲೂನಲ್ಲಿ ಈ ವೈರಸ್ ಹೆಚ್ಚಾಗಿ ಕಂಡು ಬರ್ತಾ ಇರಲಿಲ್ಲ. ಆದರೆ ಈ ಸಲ ಬಂದಿರುವಂತಹ ವೈರಸ್ನಲ್ಲಿ H3N2 ಹೆಚ್ಚಾಗಿ ಕಂಡು ಬಂದಿದೆ. ಸೊ ಹಾಗಾಗಿ ಇನ್ಫ್ಲೂಯೆಂಜಾ ಎಗಳ ಪ್ರಕರಣ ಜಾಸ್ತಿ ಆಗಿರೋದ್ರಿಂದ ಈ ಸಲ H3N2 ಬಂದಿದೆ ಅಂತ ಗೊತ್ತಾದಾಗ ಅಲಕ್ಷ್ಯ ಮಾಡಬಾರ್ದು. ಸೊ ನಾವು ವೈದ್ಯರಿಗೆ ತೋರಿಸ್ಕೊಂಡು ಒಂದು ಟ್ರೀಟ್ಮೆಂಟ್ನ ತೊಗೋಬೇಕಾಗುತ್ತೆ. ಈ ಒಂದು ಫ್ಲೂನ ಸಿಮ್ಟಮ್ಸ್ ಏನಂತ ಹೇಳಿದರೆ ಫೀವರ್ ಬರೋದು, ಮತ್ತು ಹೆಡ್ ಟ್ಯಾಕ್ ಬರೋದು, ಮತ್ತು ಮೈಕೈ ನೋವು ಬರೋವಂಥದ್ದು, ಶೀತ, ಡ್ರೈ ಕಫ್ ಆಗುವಂಥದ್ದು, ಸೊ ಸುಸ್ತು ಮತ್ತು ಈ ಭೇದಿ ಆಗುವಂಥದ್ದು, ವಾಂತಿ ಆಗುವಂಥದ್ದು ಎಲ್ಲ ಲಕ್ಷಣಗಳು ಕಂಡುಬರುತ್ತೆ. ಸೊ ಎಲ್ಲ ಲಕ್ಷಣಗಳು ಕಂಡು ಬಂದ ತಕ್ಷಣ ವೈದ್ಯರಲ್ಲಿ ಹೋಗಿ ನೀವು ತೋರಿಸ್ಕೊಂಡು ಚಿಕಿತ್ಸೆ ತಗೊಳ್ಳೋದು ಬೆಟರ್. ಇಲ್ಲಿ ಏನು ಟಾಬ್ಲೆಟ್ಸ್ ಬರ್ತಿದೆ ಈ ಒಂದು ಟಾಬ್ಲೆಟ್ಸ್ನ WHO ರೆಕಮೆಂಡ್ ಮಾಡಿದೆ. ಸೊ ಇದೆಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಖಾಲಿ ಆಗದಂತೆ ನೋಡ್ಕೋಬೇಕು ಅಂತ ನಮ್ಮ WHO ರೆಕಮೆಂಡ್ ಮಾಡಿದೆ. ಸೊ ಇದು ಎಲ್ರಿಗೂ ಸಿಗಬೇಕು ಅಂತ ಹೇಳಿ ಈ ಒಂದು ಮೆಡಿಷನ್ನ ರೆಕಮೆಂಡ್ ಮಾಡಿರುವಂಥದ್ದು. ಸೊ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಪ್ರಕಾರ ಅಂದರೆ IMA ಪ್ರಕಾರ ಈ H3N2 ಸೋಂಕು ಏನಿದೆ ಇದು 5 to 6 ಡೇಸ್ ಇರುತ್ತಂತೆ. ಸೊ ಜ್ವರ ಬಂದು 3 ದಿನ ಇರುತ್ತೆ, ಆಮೇಲೆ ಅದು ನಿಧಾನವಾಗಿ ಕಡಿಮೆ ಆಗುತ್ತೆ. ಹಾಗೆಯೇ ಕೆಮ್ಮು ಬಂದು 3 ವಾರಗಳವರೆಗೆ ಕೂಡ ಇರುತ್ತೆ ಅಂತ IMA ಹೇಳಿದೆ. ಹಾಗೆ H3N2 ಪ್ರಕರಣಗಳಲ್ಲಿ ಹೆಚ್ಚಾಗಿ ಕಂಡುಬಂದಿರುವ ಸಮಸ್ಯೆಗಳಲ್ಲಿ 92% ಜ್ವರ, ಹಾಗೆಯೇ 86% ಕೆಮ್ಮು, 27% ಉಸಿರಾಟದ ಸಮಸ್ಯೆ, 16% ಉಬ್ಬಸ, 16% ನ್ಯೂಮೋನಿಯಾ, 6% ಮೂರ್ಛೆ. ಹಾಗೆಯೇ ಜನವರಿ 2ರಿಂದ ಮಾರ್ಚ್ 5ರವರೆಗೆ ಅಬ್ಸರ್ವ್ ಮಾಡಿರುವಂಥದ್ರಲ್ಲಿ 79% H3N2 ಪತ್ತೆಯಾಗಿದೆ. ಹಾಗೆಯೇ 7% H1N1 ರೂಪಾಂತರಿ ಕೇಸ್ ಪತ್ತೆಯಾಗಿದೆ ಅಂತ ಹೇಳ್ತಾರೆ. ಅಂದರೆ ಗೊತ್ತಲ್ವ, ಹಂದಿ ಜ್ವರ ಅಂತ ಏನು ಕರಿತೀವಿ ಅದು. ಸೊ ಇದು ಬಂದು 15 ವರ್ಷದ ಒಳಗಿನ ಮಕ್ಕಳು ಹಾಗೂ 50 ವರ್ಷ ಹೆಚ್ಚಿನ ವೃದ್ಧರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಸೊ ಇವರಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇರೋದ್ರಿಂದ ಹೆಚ್ಚಾಗಿ ಅವರಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಇನ್ನು ಯಾರಿಗೂ ಬರಲ್ಲ ಅಂತ ಅಲ್ಲ, ಎಲ್ರಿಗೂ ಬರುತ್ತೆ. ಅಂದರೆ ಇವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಅಂತ ಅಷ್ಟೇ.
ಹಾಗೆಯೇ ನಾವು ಇದಕ್ಕೆ ಮುಂಜಾಗ್ರತಾ ಕ್ರಮಗಳಾಗಿ ಏನೆಲ್ಲ ತೊಗೋಬೋದು ಅಂತ ಹೇಳಿದ್ರೆ, ನಾವು ಕರೋನಾ ಟೈಮಲ್ಲಿ ಏನೆಲ್ಲ ಮಾಡ್ಕೊಂಡಿದ್ವೋ ಸೊ ಇವಾಗ್ಲೂ ಕೂಡ ಅದನ್ನೇ ಮಾಡಬೇಕಾಗುತ್ತೆ. ಆವಾಗವಾಗ ಹ್ಯಾಂಡ್ ವಾಶ್ ಮಾಡ್ತಾ ಇರಬೇಕು, ಸ್ಯಾನಿಟೈಸರ್ ಬಳಸ್ತಾ ಇರಬೇಕು, ಮಾಸ್ಕ್ ಧರಿಸಬೇಕು. ಶೀತ, ನೆಗಡಿ, ಕೆಮ್ಮು, ಜ್ವರ ಇಂಥವ್ರು ಇದ್ದರೆ ಅಂಥವ್ರ ಅಕ್ಕಪಕ್ಕ ಸ್ವಲ್ಪ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗೆಯೇ ಗಂಟ್ಲು ಕೆರೆತ, ಕೆಮ್ಮು ಇದ್ದರೆ ನಾವು ಬಿಸಿ ನೀರಿಗೆ ಉಪ್ಪನ್ನು ಹಾಕ್ಕೊಂಡು ಗರ್ಗರ ಮಾಡಬೇಕಾಗತ್ತೆ. ಸೊ ನಾವು ಆಲ್ಮೋಸ್ಟ್ ಕರೋನಾ ಟೈಮಲ್ಲಿ ಯಾವುದೆಲ್ಲ ಕ್ರಮಗಳನ್ನ ನಾವು ಅಳವಡಿಸ್ಕೊಂಡಿದ್ವೋ ಸೊ ಇದರಲ್ಲೂ ನಾವು ಅದೇ ಕ್ರಮಗಳನ್ನ ಅಳವಡಿಸ್ಕೋಬೇಕಾಗತ್ತೆ. ಸೊ ಹಾಗೆಯೇ ಬೇಸಿಗೆ ಟೈಮಲ್ಲಿ ಇದು ಹೆಚ್ಚಾಗಿರುವ ಸೋಂಕು ಅತಿ ಆತಂಕಕಾರಿ ಅಲ್ಲ ಅಂತ ವೈದ್ಯರು ಕೂಡ ಸ್ಪಷ್ಟನೆಯನ್ನು ಪಟ್ಟಿದ್ದಾರೆ. ಆದರೆ ಮುನ್ನೆಚ್ಚರಿಕೆಯಿಂದ ಇರಬೇಕು. ಆದರೆ ಕರೋನಾ ಟೈಮಲ್ಲಿ ಕರೋನಾಗೆ ಭಯಪಡುವಷ್ಟು ಭಯ ಪಡೋ ಅಗತ್ಯ ಈ ಇದಕ್ಕೆ ಇಲ್ಲ. ಸೊ ಹಾಗಾಗಿ ಏನೇ ಆಗಲಿ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರೋದು ಮುಖ್ಯ ಆಗುತ್ತೆ. ಏಕೆಂದರೆ ಅದು ಬಂದ ಮೇಲೆ ಅನುಭವಿಸೋದಕ್ಕಿಂತ ಬರದೇ ಇರೋ ಥರ ನಾವು ಸೇಫ್ಟಿ ಆಗಿರೋದು ಒಳ್ಳೆಯದು. ಹಾಗೆಯೇ ಈ ಯಾವುದೇ ರೋಗ ಲಕ್ಷಣಗಳು ಇದ್ದರೆ ದಯವಿಟ್ಟು ಮಾಸ್ಕ್ನ ಧರಿಸ್ಕೊಂಡು ಓಡಾಡಿ, ಜನಗಳಿಂದ ಸ್ವಲ್ಪ ದೂರ ಇರಿ. ಹಾಗೆ ಕೆಮ್ಮುವಾಗ, ಸೀನುವಾಗ ಅಕ್ಕಪಕ್ಕ ಜನ ಇದ್ದರೆ ನಮ್ಮ ಕರವಸ್ತ್ರದಿಂದ ನಾವು ಕೆಮ್ಮುವಾಗ, ಸೀನುವಾಗ ನಮ್ಮ ಮುಖವನ್ನು ಮುಚ್ಕೊಳ್ಳೋಣ. ಹಾಗೆಯೇ ಹೆಚ್ಚಾಗಿ ದ್ರವಾಹಾರವನ್ನು ಸೇವಿಸಬೇಕು. ಹಾಗೆಯೇ ವೈದ್ಯರ ಸಲಹೆ ಇಲ್ಲದೆ ಆ್ಯಂಟಿಬಯೋಟಿಕ್ಕನ್ನು ಮತ್ತು ಇತರ ಔಷಧಿಯನ್ನು ತೊಗೋಬಾರ್ದು. ನಾವು ಯಾವುದೇ ಔಷಧಿಯನ್ನು ತೊಗೋಬೇಕಾದ್ರೂ ಸಹ ಸಲ ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿ ಆ ರೋಗಕ್ಕೆ ತಕ್ಕಂತಹ ನಾವು ಮೆಡಿಷನ್ನ ತೊಗೋಬೇಕಾಗತ್ತೆ. ನಾವೇ ಓನಾಗಿ ಸೆಲ್ಫಾಗಿ ಮೆಡಿಷನ್ ತೊಗೊಳೋದಕ್ಕೆ ಹೋಗಬಾರ್ದು. ಸೊ ಇದನ್ನು ಕೂಡ ಆ್ಯಂಟಿಬಯೋಟಿಕ್ಸ್ ಏನಿದೆ ಇದನ್ನು ಕೂಡ ತೊಗೋಬಾರ್ದು ಅಂತ IMA ಕೂಡ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕೂಡ ನಮಗೆ ಸಲಹೆಯನ್ನು ನೀಡಿದೆ. ರೋಗದ ಲಕ್ಷಣದ ಆಧಾರದ ಮೇಲೆ ವೈದ್ಯರಿಗೆ ತೋರಿಸಿ ಅದಕ್ಕೆ ತಕ್ಕಂತಹ ಟ್ರೀಟ್ಮೆಂಟ್ನ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾರು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಅಂದರೆ ಆದ್ರೂ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರೋದು ಒಳ್ಳೆಯದು. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಬೇಕು, ಈ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಏಕೆಂದರೆ ಕೆಲವರಿಗೆ ಇದ್ರ ಬಗ್ಗೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರಲ್ಲ. ಸೊ ಹಾಗಾಗಿ ನಾನು ಈ ಇನ್ಫಾರ್ಮೇಷನ್ನ ನಿಮಗೆ ಶೇರ್ ಮಾಡಿರುವಂಥದ್ದು. ಇವತ್ತಿನ ಈ ಇನ್ಫಾರ್ಮೇಷನ್ ನಿಮ್ಮೆಲ್ಲರೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ.